ಅಧ್ಯಾಯ 2 ಶ್ಲೋಕ 27. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ ಪರಿಹಾರ್ಯೇರ್ಥೆ ತಸ್ಮಾದ ಪರಿಹಾರ್ಯೇರ್ಥೆ ನತ್ವಂ ಶೋಚಿತುಮರ್ಹಸಿ ನತ್ವಂ ಶೋಚಿತುಮರ್ಹಸಿ. ಹೇಳಿಕೊಡುವುದನ್ನು ಅನುಸರಿಸಿ. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ ಪರಿಹಾರ್ಯೇರ್ಥೆ ತಸ್ಮಾದ ಪರಿಹಾರ್ಯೇರ್ಥೆ ನತ್ವಂ ಶೋಚಿತುಮರ್ಹಸಿ ನತ್ವಂ ಶೋಚಿತುಮರ್ಹಸಿ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ ಪರಿಹಾರ್ಯೇರ್ಥೆ ನತ್ವಂ ಶೋಚಿತುಮರ್ಹಸಿ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಜಾತಸ್ಯ ಹಿ ಧ್ರುವೋ ಮೃತ್ಯುಃ. ಜಾತಸ್ಯ ಅಂದರೆ ಹುಟ್ಟಿದವನಿಗೆ, ಹಿ ಅಂದರೆ ಖಂಡಿತವಾಗಿಯೂ, ಮೃತ್ಯುಃ ಮರಣವು, ಧ್ರುವಃ ನಿಶ್ಚಿತ. ಹುಟ್ಟಿದವನು ಯಾರೇ ಆಗಲಿ ಸಾಯಲೇಬೇಕು. ಒಬ್ಬ ಕವಿ ಹೇಳ್ತಾನೆ, ನಮ್ಮ ಹೃದಯದ ಬಡಿತ ಗೋರಿಯೆಡೆಗೆ ಸಾಗುತ್ತಿರುವ ನಮ್ಮ ಮೆರವಣಿಗೆಯ ನಡಿಗೆಯ ಹಿಮ್ಮೇಳ ಅಂತ. ಜೀವನ ಇರುವುದಾದರೆ ಸಾವೂ ಇದೆ. ಧ್ರುವಂ ಜನ್ಮ ಮೃತಸ್ಯ ಚ. ಮೃತಸ್ಯ ಸತ್ತು ಹೋದವನಿಗೆ, ಜನ್ಮ ಜನನವು, ಧ್ರುವಂ ನಿಶ್ಚಿತವಾದುದು. ಹುಟ್ಟಿದವನಿಗೆ ಮರಣ ನಿಶ್ಚಿತ, ಮರಣ ಹೊಂದಿದವನಿಗೆ ಜನ್ಮ ಪಡೆಯುವುದೂ ನಿಶ್ಚಿತವಾಗಿದೆ. ತಸ್ಮಾತ್ ಅಪರಿಹಾರ್ಯೇರ್ಥೆ. ತಸ್ಮಾತ್ ಆದ್ದರಿಂದ, ಅಪರಿಹಾರ್ಯೇ ಪರಿಹರಿಸಲಾಗದ, ತಪ್ಪಿಸಲು ಸಾಧ್ಯವಿಲ್ಲದ, ಅರ್ಥೆ ಅಂದರೆ ವಿಚಾರದಲ್ಲಿ, ಈ ತಪ್ಪಿಸಿಕೊಳ್ಳಲಾಗದ ಪರಿಸ್ಥಿತಿಯಲ್ಲಿ ನತ್ವಂ ಶೋಚಿತುಮರ್ಹಸಿ ದುಃಖ ಪಡುವುದು ನಿನಗೆ ಯೋಗ್ಯವಲ್ಲ. ಘಟನೆಯನ್ನ ಕೇವಲ ವ್ಯಾವಹಾರಿಕ ದೃಷ್ಟಿಯಿಂದ ಪರಿಗಣಿಸೋದಾಗಿದೆ ಇದು. ದೇಹಧಾರಿಗಳೆಲ್ಲ ಈ ದೇಹವನ್ನು ಕೆಲವು ಕಾಲ ಆದಮೇಲೆ ತ್ಯಜಿಸಲೇಬೇಕು. ನಾವು ಏನು ಮಾಡಿದರೂ ಈ ದೇಹವನ್ನು ಶಾಶ್ವತವಾಗಿ ಇಟ್ಟಿರೋದಕ್ಕೆ ಆಗೋದಿಲ್ಲ. ಷಡ್ವಿಕಾರಾತ್ಮಕವಾದ ದೇಹ ಜನನದಿಂದ ಮೊದಲಾಗಿ ಮರಣದಲ್ಲಿ ಪರ್ಯಾವಸನವಾಗಲೇಬೇಕು. ಪುನರಪಿ ಜನನಂ ಪುನರಪಿ ಮರಣಂ. ಮರಣ ಅನ್ನೋದು ಎರಡು ಜೀವನಗಳ ಮಧ್ಯೆ ಒಂದು ವಿರಾಮವಷ್ಟೆ. ಹೇಗೆ ಹೇಳ್ತಾರೆ ಅಂದರೆ, ದೊಡ್ಡ ಒಂದು ನಾಟಕವನ್ನು ನೋಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಪ್ರೇಕ್ಷಕರಿಗೆ ಸ್ವಲ್ಪ ವಿಶ್ರಾಂತಿಯನ್ನು ಕೊಡ್ತಾರಲ್ಲ, ಹಾಗೆ ಜೀವನದಲ್ಲಿ ಯಾವುದನ್ನು ಬದಲಾಯಿಸೋದಿಕ್ಕೆ ಆಗುವುದಿಲ್ಲವೋ ಅದನ್ನು ಒಪ್ಪಿಕೊಳ್ಳೋದು ಜಾಣತನ. ಹೀಗೆ ಹುಟ್ಟು ಸಾವುಗಳು ಅನಿವಾರ್ಯವಾದವುಗಳು. ಅದಕ್ಕಾಗಿ ಯಾವ ಬುದ್ಧಿವಂತನೂ ಮರುಗಬಾರದು. ಹೇಗೆ ಅಂದರೆ, ಸುಡು ಬಿಸಿಲಿನಲ್ಲಿ ಹೊರಗೆ ನಿಂತುಕೊಂಡು ಕಾವಿನ ಹಾಗೂ ಅತಿ ತೀಕ್ಷ್ಣ ಪ್ರಭೆಯ ವಿರುದ್ಧ ದೂರಿದರೆ ಅಂಥವನು ಮೂರ್ಖನೇ ಸರಿ. ಅಂತೆಯೇ ಬದುಕಿಗೆ ಬಂದಾದ ಮೇಲೆ ಬದುಕಿನ ಸ್ವಭಾವದ ವಿರುದ್ಧ ದೂರೋದು ಅಕ್ಷಮ್ಯ ಮೂರ್ಖತನವೇ ಸರಿ. ಹುಟ್ಟಿದವನಿಗೆ ಮರಣ ಖಂಡಿತ ಮತ್ತು ಮರಣ ಹೊಂದಿದವನಿಗೆ ಹುಟ್ಟು ಖಂಡಿತ. ಆದ್ದರಿಂದ ಅನಿವಾರ್ಯವಾದ ಇವುಗಳಿಗೆ ನೀನು ಶೋಕಿಸಬಾರದು ಅಂತ ಪರಮಾತ್ಮ ಅರ್ಜುನನಿಗೆ ಹೇಳ್ತಿದ್ದಾನೆ.